ಹಾಯ್ ವೆಲ್ಕಮ್ ಎಲ್ಲ ನನ್ನ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ನೇಹಿತರೆ, ಇವತ್ತೊಂದು ಕುಬೋಟೋ 4501 ಟ್ರ್ಯಾಕ್ಟರ್ ಮಾರಾಟಕ್ಕೆ ಬಂದಿದೆ ಸ್ನೇಹಿತರೆ. ಇದೊಂದು ಒಳ್ಳೆ ಗಾಡಿಯಾಗಿದ್ದು ಸ್ನೇಹಿತರೆ. ಇದೇ ರೀತಿ ನಿಮ್ಮ ಕೃಷಿ ಯಂತ್ರೋಪಕರಣಗಳನ್ನು, ಟ್ರ್ಯಾಕ್ಟರ್ಗಳನ್ನು, ಪವರ್ ಟಿಲ್ಲರ್ಗಳನ್ನು ಹಾಗೂ ಯಾವುದೇ ಕೃಷಿಗೆ ಸಂಬಂಧಪಟ್ಟ ಮಷಿನರೀಸ್ಗಳಾಗಿದ್ದರೆ ಅವುಗಳನ್ನು ಮಾರಾಟ ಮಾಡಿಸಿ ಕೊಡ್ತೇವೆ ಸ್ನೇಹಿತರೆ. ನಮ್ಮ ಕೃಷಿ ಮಷಿನ್ ವಾಟ್ಸಪ್ ಚಾನಲ್ಗೆ ವಾಟ್ಸಪ್ ಮಾಡಿ ವಿಡಿಯೋ ಫೋಟೋ ಸಮೇತ ಅದರ ಬೆಲೆ ಹಾಗೂ ನಿಮ್ಮ ಸ್ಥಳದ ಮಾಹಿತಿಯನ್ನು ನಮಗೆ ನೀಡಿದರೆ ಯಾವುದೇ ಕಮಿಷನ್ ಇಲ್ಲದೆ, ಫೀಸ್ ಇಲ್ಲದೆ ಮಾರಾಟ ಮಾಡಿಸಿ ಕೊಡುತ್ತೇವೆ ಸ್ನೇಹಿತರೆ. ನೀವೇನಾದರೂ ಕಮಿಷನ್ ಕೊಡಬೇಕಾದರೆ ಸ್ನೇಹಿತರೆ ಅದು ನಮ್ಮ ಚಾನಲ್ನು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಆಲ್ ನೋಟಿಫಿಕೇಷನ್ ಮಾಡೋ ಮುಖಾಂತರ ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡ್ಬೋದು ಸ್ನೇಹಿತರೆ. ಇದೊಂದು ಒಳ್ಳೆಯ ಫಸ್ಟ್ ಪಾರ್ಟಿಯ ಇಂಜನ್ ಆಗಿದ್ದು ಸ್ನೇಹಿತರೆ. ಕೇವಲ ಇಂಜನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಯಾರಾದರೂ ಒಂದು ಕುಬೋಟೋ ಟ್ರ್ಯಾಕ್ಟರ್ ನೋಡ್ತಾ ಇದ್ದರೆ ಅವರಿಗೆ ವಿಡಿಯೋ ಒಂದು ತುಂಬ ಸಹಾಯವಾಗುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಯಾವುದೇ ಏಜೆಂಟ್ ಇಲ್ಲ, ಯಾವುದೇ ಕಮಿಷನ್ ಕೊಡಬೇಕಾಗಿಲ್ಲ ಸ್ನೇಹಿತರೆ. ನಮ್ಮ ಕೃಷಿ ಮಷಿನ್ ವಾಟ್ಸಪ್ ನಂಬರ್ ನೋಡಿ ಸ್ನೇಹಿತರೆ. ಈ ವಾಟ್ಸಪ್ ನಂಬರನ್ನು ನೋಟ್ ಮಾಡ್ಕೊಳ್ಳಿ, ಆದಷ್ಟು ಹೆಚ್ಚು ಫೋಟೋ ವಿಡಿಯೋಗಳನ್ನು ಶೇರ್ ಮಾಡಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಇದೇ ಕುಬೋಟೋ ಟ್ರ್ಯಾಕ್ಟರ್ ಸ್ನೇಹಿತರೆ. ಇದು ಬಂದು ಕೊಪ್ಪಳ ಜಿಲ್ಲೆಯಲ್ಲಿದೆ ಸ್ನೇಹಿತರೆ. ಇದೊಂದು 45 HP ಒಂದು ಒಳ್ಳೆಯ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಒಂದು ಚೈನೀಸ್ ತಂತ್ರಜ್ಞಾನ ಒಂದು ಹೊಂದಿರುವ, ಜಪಾನೀಸ್ ತಂತ್ರಜ್ಞಾನ ಹೊಂದಿರುವ ಇಂಜಿನ್ ಇದಾಗಿದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ ಬಂದು 45 HP ಟ್ರ್ಯಾಕ್ಟರ್ ಆಗಿದ್ದು ಸ್ನೇಹಿತರೆ. ಇದು ಮಾಡೆಲ್ ಬಂದು, ಈ ಟ್ರ್ಯಾಕ್ಟರ್ ಮಾಡೆಲ್ ನೋಡೋದಾದ್ರೆ 2021ನೇ ಮಾಡೆಲ್ ಆಗಿದೆ ಸ್ನೇಹಿತರೆ. ಇದೊಂದು ಫಸ್ಟ್ ಪಾರ್ಟಿಯ ಟ್ರ್ಯಾಕ್ಟರ್ ಆಗಿದೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಒಂದು ಒಳ್ಳೆಯ ಟ್ರ್ಯಾಕ್ಟರ್ ಆಗಿದೆ ಸ್ನೇಹಿತರೆ. ಟೈರ್ ಕೂಡ ಒಂದು 70% ಚೆನ್ನಾಗಿದೆ ಸ್ನೇಹಿತರೆ. ಹಾಗೂ ಇನ್ಶೂರೆನ್ಸು ಡಾಕ್ಯುಮೆಂಟ್ಸ್ ಎಲ್ಲ ನಿಲ್ ಇದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಎಲ್ಲ ಡಾಕ್ಯುಮೆಂಟ್ಸ್ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ತೊಗೊಳ್ಳೋರು ಸೆಕೆಂಡ್ ಪಾರ್ಟಿ ಆಗುತ್ತಾರೆ ಸ್ನೇಹಿತರೆ, ಮಾರುವವರು ಫಸ್ಟ್ ಪಾರ್ಟಿ ಆಗಿದೆ ಸ್ನೇಹಿತರೆ. ತೊಗೊಂಡ್ರೆ ಸೆಕೆಂಡ್ ಪಾರ್ಟಿ ಆಗ್ತಾರೆ ಸ್ನೇಹಿತರೆ. ನೀವು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಸ್ನೇಹಿತರೆ ಹಿರೇಬಗನಹಳ್ಳಿಯಲ್ಲಿ ಎಂಬ ಗ್ರಾಮದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಹಿರೇಬಗನಹಳ್ಳಿ. ಯಾರಾದರೂ ಕೊಪ್ಪಳ ಸಮೀಪದವರು ಇದ್ದರೆ ನೇರವಾಗಿ ಹೋಗಿ ಟ್ರ್ಯಾಕ್ಟರ್ನು ಒಂದು ಸಾರಿ ನೋಡಿ ಮಾತಾಡ್ಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಮಾಡೋಕೆ ಹೋಗಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿದರೆ ಯಾವುದಾದ್ರೂ ಹಾನಿ ಆದರೆ ಅದಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರೋದಿಲ್ಲ ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ ಸ್ನೇಹಿತರೆ. ಫೋಟೋ ಕಳಿಸುವಾಗ ಒಂದು ಒಳ್ಳೆಯ ಕ್ಲಿಯರ್ ಆಗಿರುವ ಒಂದು 3ರಿಂದ 4 ಫೋಟೋಗಳನ್ನ ಕಳಿಸಿ ಸ್ನೇಹಿತರೆ. ನಮಗೆ ವಿಡಿಯೋ ಮಾಡಲು ಸಹಾಯವಾಗುತ್ತದೆ ಸ್ನೇಹಿತರೆ. ಒಂದು ಒಳ್ಳೆಯ ಫೋಟೋ ಆಗಿದರೆ ಇನ್ನೂ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಟೈರ್ ಕೂಡ ಚೆನ್ನಾಗಿದೆ. ಒಂದು 70% ಟೈರ್ ಇದೆ ಸ್ನೇಹಿತರೆ. ಯಾರಿಗಾದರೂ ಇಷ್ಟ ಆದರೆ ಸ್ನೇಹಿತರೆ ಕೆಳಗೆ ಕೊಟ್ಟಿರುವ ಓನರ್ ನಂಬರ್ಗೆ ಕರೆ ಮಾಡಿ ಒಂದು ಟ್ರ್ಯಾಕ್ಟರನ್ನು ಕೊಂಡುಕೊಳ್ಳಿ, ಮಾತಾಡಿಕೊಳ್ಳಿ ಸ್ನೇಹಿತರೆ. ಡಾಕ್ಯುಮೆಂಟ್ಸ್ ಕೂಡ ಕಳಿಸಿದ್ದಾರೆ ನೋಡ್ಬೋದು ಸ್ನೇಹಿತರೆ. ಈ ಥರ ಬೆಲೆ ಬಂದು ಸ್ನೇಹಿತರೆ ತುಂಬಾ ಕಡಿಮೆ ಇದೆ ಅಂತ ಹೇಳ್ಬೋದು ಸ್ನೇಹಿತರೆ. 6,50,000 ಅಂತ ಹೇಳ್ತಾರೆ ಸ್ನೇಹಿತರೆ. ನಮ್ಮ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಈ ರೀತಿ ಕ್ಲಿಕ್ ಮಾಡೋ ಮೂಲಕ ಸಬ್ಸ್ಕ್ರೈಬ್ ಮಾಡಿ ಮುಂದೆ ಬರುವ ವಿಡಿಯೋಗಳನ್ನು ಫ್ರೀಯಾಗಿ ನೋಡಬಹುದು ಸ್ನೇಹಿತರೆ. ಈ ಮುಂದೆ ಬರುವ ವಿಡಿಯೋಗಳನ್ನು ನೋಡ್ಬೋದು. ಹಾಗೂ ನಿಮ್ಮ ಸ್ನೇಹಿತರ ಗ್ರೂಪ್ಗಳಲ್ಲಿ ಎಲ್ಲ ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಸಪೋರ್ಟ್ ಮಾಡಿ. ಥ್ಯಾಂಕ್ ಯು, ಧನ್ಯವಾದಗಳು ಸ್ನೇಹಿತರೆ. ಟೇಕ್ ಕೇರ್ ಸ್ನೇಹಿತರೆ.